ಹುಬ್ಬಳ್ಳಿ ಧಾರವಾಡ ಬೆಳಗಾವಿ ಕಡೆಯಿಂದ ನೀವೇನಾದರೂ ಕೇದಾರನಾಥಿಗೆ ಹೋಗುದಾದ್ರೆ ವಿಶೇಷ ರೈಲಿನ ಸೇವೆ ಕೂಡ ಆರಂಭ ಆಗಿದೆ. ಮೇ ತಿಂಗಳಲ್ಲಿ ನೀವು ಹೋಗುದಾದ್ರೆ ಈ ರೈಲ ಮೂಲಕವೇ ಹೋಗಬಹುದಾಗಿದೆ. ಈ ರೈಲ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ಮೊದಲಿಗೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತೇವೆ. ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವ್ರಿಗೆ ಕೂಡ ಹೆಲ್ಪ್ ಆಗ್ತದೆ. ಮೊದಲಿಗೆ ನಾವು ಕೇದಾರನಾಥ್ ಬಗ್ಗೆ ನೋಡೋದಾದ್ರೆ, ಕೇದಾರನಾಥ್ ಇರೋದು ಉತ್ತರಾಖಂಡ್ ರಾಜ್ಯದಲ್ಲಿ. ಕೇದಾರನಾಥಿಗೆ ಹತ್ತಿರದ ಪ್ರಮುಖ ರೈಲ್ವೆ ಸ್ಟೇಷನ್ ಅಂದ್ರೆ ಹರಿದ್ವಾರ ಮತ್ತೆ ರಿಷಿಕೇಶ್ ರೈಲ್ವೆ ಸ್ಟೇಷನ್. ಈ ಎರಡು ರೈಲ್ವೆ ಸ್ಟೇಷನ್ಗೆ ನೀವು ಬಂದೇ ಕೇದಾರನಾಥಿಗೆ ಬರಬೇಕಾಗ್ತದೆ ರೈಲ್ನ ಮೂಲಕ ಬರುವುದಾದ್ರೆ. ಕರ್ನಾಟಕದಿಂದ ಮಂಗಳೂರಿಂದ ಒಂದು ಟ್ರೈನ್ ಇದೆ ಡೈರೆಕ್ಟ್ ಟ್ರೈನ್ ಅಲ್ಲಿಗೆ. ಇದನ್ನ ಬಿಟ್ಟು ಬೇರೆ ಯಾವುದೇ ಕಡೆಯಿಂದ ಕೂಡ ಇದುವರೆಗೆ ಟ್ರೈನ್ ಇಲ್ಲ. ಈಗ ವಿಶೇಷ ರೈಲಿನ ಸೇವೆ ಆರಂಭ ಆಗ್ತಾ ಇದೆ ಹುಬ್ಬಳ್ಳಿ ಧಾರವಾಡ ಬೆಳಗಾವಿಯಿಂದ. ಈ ರೈಲು ಪ್ರತಿ ಸೋಮವಾರ ಇರ್ತದೆ ಮೇ ತಿಂಗಳಲ್ಲಿ. ಈ ದಿನಾಂಕಗಳಂದು ಈ ರೈಲು ಇರ್ತದೆ: ಏಪ್ರಿಲ್ 29, ಮೇ 6, ಮೇ 13, ಮೇ 20, ಮೇ 27. ಈ ದಿನಾಂಕಗಳಲ್ಲಿ ಹುಬ್ಬಳ್ಳಿ ಬೆಳಗಾವಿ ಧಾರವಾಡದಿಂದ ಹರಿದ್ವಾರ ಮತ್ತು ರಿಷಿಕೇಶಿಗೆ ಟ್ರೈನ್ ಇರ್ತದೆ. ಸೋಮವಾರ ಮಾತ್ರ ಇರ್ತದೆ, ಬೇರೆ ದಿವಸ ಇರೋದಿಲ್ಲ. ಯಾವ್ದೆಲ್ಲ ರೈಲ್ವೆ ಸ್ಟೇಷನ್ಗಳಾಗಿ ಹೋಗ್ತದೆ ಅನ್ನೋದನ್ನ ಕೊಟ್ಟಿದ್ದೇವೆ. ಈಗ ನಾವು ಪ್ರಮುಖ ರೈಲ್ವೆ ಸ್ಟೇಷನ್ಗಳ ಟೈಮಿಂಗ್ಸ್ ಬಗ್ಗೆ ನೋಡೋದಾದ್ರೆ, ಹುಬ್ಬಳ್ಳಿಯಿಂದ ರಾತ್ರಿ 9:45 ಹೊರಡುತ್ತದೆ. ಧಾರವಾಡಕ್ಕೆ ಬರುವಾಗ ರಾತ್ರಿ 10:15 ಆಗಿರ್ತದೆ. 10:18 ಅಲ್ಲಿ ಹೊರಡುತ್ತದೆ. ಇನ್ನು ಬೆಳಗಾವಿ ಬರುವಾಗ ರಾತ್ರಿ 12:25 ಆಗಿರ್ತದೆ. ಈ ರೀತಿಯಲ್ಲಿ ಮುಂದೆ ದೆಹಲಿಯಾಗಿ ಹರಿದ್ವಾರವನ್ನು ತಲುಪುವಾಗ 4:10 ಆಗಿರ್ತದೆ. ಬುಧವಾರ ಸಂಜೆ 4:10 ಆಗಿರ್ತದೆ. ನೀವು ಸೀತಾ ರಿಷಿಕೇಶಿಗೆ ಹೋಗ್ತೀರಾ ಅಂದ್ರೆ ಸಂಜೆ 6:45 ಆಗಿರ್ತದೆ. ಹರಿದ್ವಾರ ಆದ್ರೆ 4 ಹೋಗಿ ನೀವು ತಲುಪ್ತೀರಾ. ರಿಷಿಕೇಶಿ ಹೋಗ್ತೀರಾ ಅಂದ್ರೆ 6:45. ಈ ರೀತಿಯಲ್ಲಿ ನೀವು ಸೋಮವಾರ ಹೊರಟು ಬುಧವಾರ ಹೋಗಿ ತಲುಪ್ತೀರಾ. ಟಿಕೆಟ್ ಪ್ರೈಸ್ ನಾವಿಲ್ಲಿ ಕೊಟ್ಟಿದ್ದೇವೆ, ನೋಡಬಹುದು ನೀವು. ಸ್ಲೀಪರ್ ಕೋಚ್ ಆದ್ರೆ 1,010 ಆಗ್ತದೆ. ಅದೇ ಸೆಕೆಂಡ್ ಎ ಸಿ ಆದ್ರೆ 2,560 ಆಗ್ತದೆ. ಅದೇ ಫಸ್ಟ್ ಎ ಸಿ ಆದ್ರೆ 3,620 ಆಗ್ತದೆ. ಈ ರೀತಿಯಲ್ಲಿ ಇದರ ಟಿಕೆಟ್ ಪ್ರೈಸ್ ಇರ್ತದೆ. ಈ ರೀತಿಯಲ್ಲಿ ನೀವು ಹುಬ್ಬಳ್ಳಿಯಿಂದ ಹೋಗುದಾದ್ರೆ ಈ ರೈಲ ಮೂಲಕ ಹೋಗಬಹುದು. ನಿಮ್ಗೆ ಗೊತ್ತಿದೆ, ಹರಿದ್ವಾರ ತಲುಪಿದ ಮೇಲೆ ಹರಿದ್ವಾರದಿಂದ ಸೋನ್ಪ್ರಾಗ್ ಅಂತ ಇದೆ, ಅಲ್ಲಿಗೆ ನೀವು ಬಸ್ ಮೂಲಕ ಹೋಗ್ಬೇಕು. ಸೋನ್ಪ್ರಾಗ್ ಇಂದ ಗೌರಿಕುಂಡಿಗೆ ನೀವು ಶೇರಿಂಗ್ ಜೀಪ್ ಅಲ್ಲಿ ಹೋಗ್ಬೇಕು, 50 ಹೋಗ್ಬಹುದು. ಅಲ್ಲಿಂದ ನಿಮ್ಗೆ ಟ್ರೆಕಿಂಗ್ ಪ್ರಾರಂಭ ಆಗ್ತದೆ. ಗೌರಿಕುಂಡವರೆಗೆ ನೀವು ಹೋಗ್ಬೇಕಾಗ್ತದೆ. ಗೌರಿಕುಂಡಿಂದ ಟ್ರೆಕಿಂಗ್ ಪ್ರಾರಂಭ ಆಗುದು. ಹರಿದ್ವಾರದಿಂದ ಸೋನ್ಪ್ರಾಗ್ಗೆ ಬಸ್ಸು, ಸೋನ್ಪ್ರಾಗ್ ಇಂದ ಗೌರಿಕುಂಡಿಗೆ ಶೇರಿಂಗ್ ಜೀಪ್. ಈ ರೀತಿಯಲ್ಲಿ ನೀವು ಹೋಗಿ ಕೇದಾರನಾಥ್ನ ತಲುಪಬಹುದಾಗಿದೆ. ಇನ್ನು ರಿಟರ್ನ್ ಬರುವಾಗ ಅದು ಯಾವಾಗ ಆ ಟ್ರೈನ್ ಇರ್ತದೆ ಅಂತ ನೋಡೋದಾದ್ರೆ, ರಿಟರ್ನ್ ಇರೋದು ಗುರುವಾರ. ಇದು ಗುರುವಾರ ರಿಟರ್ನ್ ಇರ್ತದೆ. ಗುರುವಾರ ಯಾವ ಡೇಟ್ಗಳಲ್ಲಿ ಮೇ ತಿಂಗಳಲ್ಲಿ ಇದೆ ಅಂತ ನೋಡೋದಾದ್ರೆ, ಮೇ 2, ಮೇ 9, ಮತ್ತೆ ಮೇ 16, ಮತ್ತೆ ಮೇ 23, ಮತ್ತೆ ಮೇ 30 ಈ ರೈಲಿನ ಸೇವೆ ಇರುತ್ತದೆ. ಗುರುವಾರ ಇರ್ತದೆ ಈ ಟ್ರೈನ್. ಸಂಜೆ 5:55 ನೀವು ಯೋಗನಗರ ರಿಷಿಕೇಶ್ ರೈಲ್ವೆ ಸ್ಟೇಷನ್ ಇಂದ ಹೊರಟು ಆ ರೈಲು ಹರಿದ್ವಾರಕ್ಕೆ ಬರುವಾಗ ಸಂಜೆ 6:58 ಆಗಿರ್ತದೆ. ಇನ್ನು ಬೆಳಗಾವಿಗೆ ಬರುವಾಗ ಶನಿವಾರ ಆಗಿರ್ತದೆ ಮಧ್ಯಾಹ್ನ. ಶನಿವಾರ ಮಧ್ಯಾಹ್ನ 2:25 ಬಂದು ನೀವು ತಲುಪ್ತೀರಾ. ಧಾರವಾಡವನ್ನ ಸಂಜೆ 4:48, ಅದೇ ಹುಬ್ಬಳ್ಳಿ ನಮ್ಮನ್ನು ತಲುಪುವಾಗ ಸಂಜೆ 5:30 ಆಗಿರ್ತದೆ. ಹೋಗೋ ಟ್ರೈನ್ ಬಗ್ಗೆ ಕೂಡ ಕೊಟ್ಟಿದ್ದೇವೆ, ಬರೋ ಟ್ರೈನ್ ಬಗ್ಗೆ ಕೂಡ ಕೊಟ್ಟಿದ್ದೇವೆ. ರಿಟರ್ನ್ ನೀವು ಕೇದಾರನಾಥ್ ಅಲ್ಲಿ ನೋಡ್ಕೊಂಡು ಹರಿದ್ವಾರ ಅಥವಾ ರಿಷಿಕೇಶಿಗೆ ಬಂದ್ಮೇಲೆ ಹುಬ್ಬಳ್ಳಿಗೆ ಡೈರೆಕ್ಟ್ ಸಿಗ್ಲಿಲ್ಲ ಅಂದ್ರೆ ನೀವು ದೆಹಲಿಗೆ ಹೋಗಿ ಹೋಗ್ಬೋದು. ಸೋನ್ಪ್ರಾಗ್ ಇಂದ ಸೀದಾ ಹರಿದ್ವಾರಕ್ಕೆ ಬಸ್ ಮೂಲಕ ಬನ್ನಿ. ಹರಿದ್ವಾರದಿಂದ ಸೀದಾ ದೆಹಲಿಗೆ ಬಸ್ ಸಿಗ್ತದೆ ಅಥವಾ ಟ್ರೈನ್ ಸಿಗ್ತದೆ, ನೀವು ಯಾವ್ದ್ರ ಮೂಲಕ ಆದ್ರೂ ಹೋಗ್ಬೋದು. ದೆಹಲಿನ ತಲುಪಿದ ಮೇಲೆ ದೆಹಲಿಯಿಂದ ಹುಬ್ಬಳ್ಳಿಗೆ ಟ್ರೈನ್ ಕೂಡ ಸಿಗ್ತದೆ. ಆ ರೀತಿಯಲ್ಲಿ ನೀವು ಕೂಡ ಪ್ಲಾನ್ ಮಾಡಬಹುದು. ಟಿಕೆಟ್ನೆಲ್ಲ ನೀವು ಮುಂಚೆನೆ ಪ್ಲಾನ್ ಮಾಡ್ಕೊಂಡು ಬುಕ್ ಮಾಡ್ಕೊಂಡೆ ಬನ್ನಿ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೀವು ಕೇದಾರನಾಥಿಗೆ ಹೇಗೆ ಹೋಗ್ಬೋದು ಅನ್ನೋದ್ರ ಬಗ್ಗೆ, ಈ ಟ್ರೈನ್ ಡೈರೆಕ್ಟ್ ಟ್ರೈನ್ ಅಲ್ಲದೆ ನೀವು ಬೇರೆ ಯಾವ ರೀತಿಯಲ್ಲಿ ಹೋಗ್ಬೋದು ಅನ್ನೋದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತೇವೆ. ಆ ವಿಡಿಯೋಗಳನ್ನ ನೋಡಲಿಕ್ಕೆ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಕೇದಾರನಾಥಿಗೆ ಹೋಗೋದಾದ್ರೆ ಅವ್ರಿಗೆ ಕೂಡ ಹೆಲ್ಪ್ ಆಗ್ತದೆ.